ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ ಮಾಯಾಪುರಕ್ಕೆ ಹರಿವು ಹೋಗಿ ಬಲ್ಲಿರಿ. ತಾರಾಕ್ಷ ನಿಮ್ಮದಾಗಿ ಬಂದಂತಹ ಕಾರ್ಯ ಯಾವುದಕ್ಕೂ ಸಂಬಂಧಿರಲಿ. ಈ ಮಾಯಾಪುರದ ಅಧಿಕಾರವನ್ನು ನಾನು ಸ್ವೀಕಾರ ಮಾಡಿದೆ.
ಈ ಹೊತ್ತಿಗೆ ನಮ್ಮ ರಾಕ್ಷಸ ವೀರರಿಗೆಲ್ಲ ನಾನು ನೇತಾರನಾಗಿ ಮೆರೆಯುತ್ತಿರುವ ಹೊತ್ತು ನಿಮ್ಮನ್ನಿಂದು ಬಳಿಗೆ ಕರೆತದ್ದು ಯಾಕೆ? ಕೇವಲ ಈ ಮಾಯಾಪುರಕ್ಕೆ ಮಾತ್ರ ನಮ್ಮ ಆಳ್ವಿಕೆ ಸೀಮಿತವಾಗಿರಬಾರದು. ನಮ್ಮಪ್ಪ ಗುರುಲೋಕವನ್ನು ಗೆದ್ದವ, ಅದೇ ರೀತಿಯಾದಂತಹ ಸಾಧನೆಯನ್ನು ಮಾಡಿ ನಾವು ಕೂಡ ಗುರುಲೋಕವನ್ನು ಆಳುವಂತಹ ಯೋಗ್ಯತೆಯನ್ನು ಪಡೆಯಬೇಕು. ಅದಕ್ಕಾಗಿ ಏನು ನಿಮ್ಮ ಅಭಿಪ್ರಾಯ?